ಹಲೋ ಹಾಯ್ ಆ್ಯಂಡ್ ನಮಸ್ತೆ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಸುಕುಮಾರ್ ಯೂಟ್ಯೂಬ್ ಚಾನಲ್. ಇವತ್ತು ಬಂದುಬಿಟ್ಟು ನಾನು ಫ್ರಿಜ್ನ ಒಳಗಡೆ ಯಾವ ರೀತಿ ಕ್ಲೀನ್ ಮಾಡಬೇಕು ಅಂತ ತೋರಿಸ್ತೀನಿ. ಆ್ಯಂಡ್ ಅದಕ್ಕೆ ಏನೆಲ್ಲ ಬೇಕು, ಏನೆಲ್ಲ ಆಯಿತು ಅಂತಲೂ ಕೂಡ ನಾನು ತೋರಿಸ್ತಿದ್ದೀನಿ. ಬನ್ನಿ ಇವಾಗ ಫ್ರಿಜ್ನ ಓಪನ್ ಮಾಡೋಣ. ಅದಕ್ಕಿಂತ ಮುಂಚೆ ನಾವು ಫ್ರಿಜ್ನ ಕ್ಲೀನ್ ಮಾಡೋಕ್ಕೂ ಮೊದಲು ಅದ್ರ ಪವರ್ನ ಕಟ್ ಮಾಡಬೇಕು. ಸ್ವಿಚ್ಚೆಲ್ಲ ಆಫ್ ಮಾಡಿ ಪವರ್ನ ಕಟ್ ಮಾಡಬೇಕು. ನಾವು ಈ ಫ್ರಿಜ್ಜನ್ನು ನಮ್ಮ ಮನೆ ದೇವ್ರ ಮನೇಲಿ ಇಟ್ಕೊಂಡಿದ್ದೀವಿ. ಅಡುಗೆ ಮನೆಯಲ್ಲೇ ಪ್ಲೇಸು ಇರಲಿಲ್ಲ, ಸೊ ಅದಕ್ಕೋಸ್ಕರ ದೇವ್ರ ಮನೇಲಿ ಇಟ್ಕೊಂಡಿದ್ದೀವಿ. ಫ್ರಿಡ್ಜನ್ನ ಕ್ಲೀನ್ ಮಾಡೋಕ್ಕೂ ಮೊದಲು ಅದರ ಸ್ವಿಚ್ಚನ್ನ ಆಫ್ ಮಾಡಿ ಪ್ಲಗ್ನ ಈ ರೀತಿ ತೆಗೆದಿಟ್ಕೊಳ್ಳಿ. ಇಟ್ಕೊಂಡ್ಬಿಟ್ಟು ಇವಾಗ ಒಳಗಡೆ ಎಲ್ಲ ಓಪನ್ ಮಾಡಿ ನಾನು ಏನು ಇದೆ ಅಲ್ವಾ, ಸೊ ಇರೋವಂಥ ವಸ್ತುಗಳನ್ನೆಲ್ಲ ತೆಗೆದು ಆಚೆ ಕಡೆ ಇಡ್ತಿದ್ದೀನಿ. ಸೊ ನೋಡಿ, ಮೊದಲು ಕ್ಲೀನ್ ಮಾಡೋಕ್ಕೂ ಮೊದಲು ನಮ್ಮ ಫ್ರಿಜ್ಜು ಈ ರೀತಿ ಇದೆ. ಯಾಕಂದರೆ ನಾವು ತಿಂಗಳಿಗೆ ಒಂದು ಸತಿ ಕ್ಲೀನ್ ಮಾಡೋದ್ರಿಂದ ಸೊ ತುಂಬಾ ಗಲೀಜಾಗಿರುತ್ತೆ. ಆ್ಯಂಡ್ ಹಾಗೆ ಫ್ರಿಜ್ಗೆ ನಾನು ಕವರ್ಗಳನ್ನೂ ಕೂಡ ತರಿಸಿ ಹಾಕಿದ್ದೀನಿ, ಆನ್ಲೈನಲ್ಲಿ ತರಿಸಿದ್ದೆ. ಸೊ ತರಿಸಿ ಹಾಕ್ಸಿದ್ದೀನಿ. ಇನ್ನು ನಮ್ಮದು ಗ್ಲಾಸ್ ಟ್ರೈ ಇರೋದ್ರಿಂದ ಸ್ವಲ್ಪ ಗಲೀಜು ಕಡಿಮೆ ಇರುತ್ತೆ, ಅದಕ್ಕೋಸ್ಕರ ಕವರ್ಸ್ನ ಹಾಕಿದ್ದೀನಿ. ಮತ್ತು ಈ ಫ್ರೀಜರಲ್ಲಿ ಐಸ್ ಕ್ರೀಮ್ಸ್ ಇದನ್ನು ಬರುತ್ತೆ ಮೋಲ್ಡು, ಅದನ್ನ ಕೂಡ ಇಟ್ಟಿದ್ದೀನಿ, ಖಾಲಿ ಇತ್ತು. ಬನ್ನಿ ಇವಾಗ ಫ್ರಿಜ್ಜಲ್ಲಿರೋ ಐಟಮ್ಸ್ನೆಲ್ಲ ತೆಗೆದು ಆಚೆ ಕಡೆ ಇಡೋಣ. ನೋಡಿ, ನಾನಿಲ್ಲಿ ಫ್ರಿಜ್ ಒಳಗಡೆ ಇರೋವಂಥ ಬಾಕ್ಸು ಮತ್ತು ರ್ಯಾಕ್ಸು ಮತ್ತು ಕವರು, ಶೀಟು, ಐಟಮ್ಸ್ ಪ್ರತಿಯೊಂದನ್ನು ತೆಗೆದು ಈ ರೀತಿ ಖಾಲಿ ಮಾಡಿ ಇಟ್ಟಿದ್ದೀನಿ ಫ್ರಿಜ್ನ. ಸೊ ಇವಾಗ ಕ್ಲೀನ್ ಮಾಡೋದಕ್ಕೆ ಏನು ಬೇಕು ಅಂದರೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾ ತೊಗೊಳ್ಳಿ, ಮತ್ತು 2 ಬಡ್ಸು, ಮತ್ತು ಒಂದು ಕಾಟನ್ ಬಟ್ಟೆ, ಒಂದು ಡ್ರೈ, ಒಂದು ವೆಟ್ಟು, ಮತ್ತು ಅರ್ಧ ನಿಂಬೆಹಣ್ಣು. ನೋಡಿ, ಬೇಕಿಂಗ್ ಸೋಡಾಗೆ ನಿಂಬೆಹಣ್ಣು ಈ ರೀತಿ ನೀಟಾಗಿ ಹಿಂಡ್ಕೊಂಡ್ಬಿಡಬೇಕು. ಹಿಂಡ್ಕೊಂಬಿಟ್ಟು ಚೆನ್ನಾಗಿ ಅದು ನೊರೆ ಬರುತ್ತಲ್ವ, ಸೊ ಅಲ್ಲಿವರೆಗೂ ವೇಟ್ ಮಾಡಿ. ನೊರೆ ಎಲ್ಲ ಕಡಿಮೆ ಆದಮೇಲೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಇವಾಗ ಈ ರೀತಿ ಮಿಕ್ಸ್ ಮಾಡಿ ಹಿಂಡಿರೋವಂಥ ನಿಂಬೆಹಣ್ಣನ್ನ ತೊಗೊಂಡ್ಬಿಟ್ಟು ನೀವು ಫ್ರಿಜ್ನ ಇವಾಗ ನೀಟಾಗಿ ಉಜ್ಜಬೇಕು. ತೋರಿಸ್ತೀನಿ. ನಾನಿಲ್ಲಿ ಒಂದು ವೈಟ್ ಕಲರ್ದು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ, ಡ್ರೈ ಆಗಿರೋದು. ಸೊ ಮೊದಲು ಇವಾಗ ಫ್ರಿಜ್ನೆಲ್ಲ ನೀಟಾಗಿ ಒಣ ಬಟ್ಟೆಯಿಂದ ಈ ರೀತಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಯಾಕಂದರೆ ಫ್ರಿಜ್ಜಲ್ಲಿ ಆಲ್ಮೋಸ್ಟು ಸ್ಟಾರ್ಟಿಂಗಿಂದ ಬಿದ್ದಿರುವಂಥ ತರಕಾರಿ ಪೀಸಸ್ಸು, ಕರಿಬೇವು ಕಡ್ಡಿ ಮತ್ತು ಕರಿಬೇವಿನ ಸೊಪ್ಪು, ಸ್ವಲ್ಪ ಏನು ಕಸ ಇರುತ್ತಲ್ವ ಫ್ರಿಜ್ಜಲ್ಲಿ, ಸೊ ಅದನ್ನೆಲ್ಲ ಮೊದಲು ಒಣ ಬಟ್ಟೆಯಿಂದ ಕ್ಲೀನ್ ಮಾಡ್ಕೋಬೇಕು. ನೀಟಾಗಿ ಎಲ್ಲೆಲ್ಲಿ ಕಸ ಇದೆಯೋ ಅದೆಲ್ಲದನ್ನು ನೀಟಾಗಿ ಈ ರೀತಿ ಒಣ ಬಟ್ಟೆಯಿಂದನೇ ಫಸ್ಟು ಕ್ಲೀನ್ ಮಾಡ್ಕೊಳ್ಳಿ. ಇನ್ನು ಬೇಕಿಂಗ್ ಸೋಡಾ ಮತ್ತು ನಿಂಬೆಹಣ್ಣನ್ನು ಯೂಸ್ ಮಾಡಿ ನಾವು ವಾಶ್ ಮಾಡೋದ್ರಿಂದ ಯಾವುದೇ ರೀತಿಯ ಒಂದು ತರಕಾರಿ ಕೆಟ್ಟಿರೋ ಸ್ಮೆಲ್ ಆಗಲಿ ಅಥವಾ ಬೇರೆ ಏನಾದರೂ ಇಟ್ಟಿರೋ ಸ್ಮೆಲ್ ಇದ್ದರೆ ಸೊ ಅದು ನೀಟಾಗಿ ಹೋಗುತ್ತೆ. ನಾವು ಪಾತ್ರೆ ತೊಳೆಯೋ ರೀತಿ ಫ್ರಿಜ್ಜನ್ನು ತೊಳೆಯೋದಕ್ಕಾಗಲ್ಲ, ಅತಿ ಹೆಚ್ಚು ನೀರನ್ನು ಬಳಸೋಕ್ಕಾಗಲ್ಲ ಫ್ರಿಜ್ ಕ್ಲೀನ್ ಮಾಡೋದಕ್ಕೆ. ಅದಕ್ಕೋಸ್ಕರ ಒಣ ಬಟ್ಟೆ ತೊಗೊಂಡು ಸ್ವಲ್ಪ ಕ್ಲೀನ್ ಮಾಡಿ, ನಂತರ ನಾವು ನಿಂಬೆಹಣ್ಣೇನು ರೆಡಿ ಮಾಡ್ಕೊಂಡಿದ್ವಲ್ವ, ನಿಂಬೆಹಣ್ಣು ಮತ್ತು ಬೇಕಿಂಗ್ ಸೋಡಾ, ಸೊ ಅದನ್ನ ಮಿಕ್ಸ್ ಮಾಡಿರೋಂಥ ಮಿಕ್ಸ್ಚರ್ನ ಹಾಕಿ ಉಜ್ಜಬೇಕು. ನೋಡಿ, ನಾನಿಲ್ಲಿ ನೀಟಾಗಿ ಫ್ರಿಜ್ನ ಒಣ ಬಟ್ಟೆಯಿಂದ ಒರೆಸ್ಕೊಂಡಿದ್ದೀನಿ. ನೋಡಿ, ಎಲ್ಲ ನೀರು ಮತ್ತು ಕೆಳಗಡೆ ಬಂದು ಕೂತಿದೆ ಕಸ ಎಲ್ಲ. ಸೊ ಇವಾಗ ಮತ್ತೆ ಒಂದು ಇದಕ್ಕೆ ತಗೊಂಡು ಕ್ಲೀನ್ ಮಾಡ್ಕೋತೀನಿ. ಇವಾಗ ಡೋರ್ ಸೈಡ್ ಕ್ಲೀನ್ ಮಾಡ್ಕೋತಿದ್ದೀನಿ. ಡೋರ್ ಸೈಡು ಕೂಡ ಏನು ನಾವು ರ್ಯಾಕ್ಸ್ನ ಅಪ್ಲೈ ಮಾಡಿರ್ತೀವಲ್ವ, ಸೊ ರ್ಯಾಕ್ಸ್ ಎಲ್ಲ ತೆಗ್ದಿರ್ತೀವಲ್ವ, ಸೊ ನೋಡಿ ಇಷ್ಟೊಂದು ಕಸ ಎಲ್ಲ ಇರುತ್ತೆ ಅಲ್ಲಿ. ಸೊ ಅದನ್ನು ನೀಟಾಗಿ ನಾವು ಒರೆಸ್ಕೊಂಡು ಅದೆಲ್ಲ ಕಸನ ಒಂದು ಕಡೆ ತಕ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಒರೆಸ್ಕೊಂಡ್ಮೇಲೆ ನೋಡಿ, ನಾನಿವಾಗ ಏನು ಒಣ ಬಟ್ಟೆ ತೊಗೊಂಡೆಲ್ಲ ನೀಟಾಗಿ ಕಸವನ್ನು ನೀಟಾಗಿ ಒರೆಸ್ಕೊಂಡಿದ್ನಲ್ವ, ಸೊ ಇವಾಗ ಅದೆಲ್ಲ ಕ್ಲೀನಾಗಿದೆ. ಇವಾಗ ಇದೇನೋ ಲಿಂಬೆಹಣ್ಣಿನ ಮಿಶ್ರಣ ಏನಿತ್ತಲ್ವ, ಸೊ ಅದನ್ನ ತೊಗೊಂಡ್ಬಿಟ್ಟು ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡಿ ಅದನ್ನು ಇವಾಗ ಚೆನ್ನಾಗಿ ಉಜ್ಜಬೇಕು. ನೋಡಿ, ನಿಂಬೆಹಣ್ಣಿಂದನೇ ಉಜ್ಜಿ, ಯಾವುದೇ ರೀತಿ ಸ್ಕ್ರಬ್ ಆಗಲಿ ಇದನ್ನಾಗಲಿ ಯೂಸ್ ಮಾಡಬೇಡಿ. ಫ್ರಿಜ್ಜು ನೈಸಾಗಿರೋದ್ರಿಂದ ನೀವು ಅದನ್ನೆಲ್ಲ ಹಾಕಿ ಉಜ್ಜೋದ್ರಿಂದ ಸ್ವಲ್ಪ ಸ್ಕ್ರ್ಯಾಚಸ್ ಆಗೋ ಚಾನ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಲೆಮನಿಂದನೇ ಸ್ವಲ್ಪ ಪ್ರೆಷರ್ ಹಾಕಿಬಿಟ್ಟು ಚೆನ್ನಾಗಿ ಉಜ್ಜಿದ್ರೆ ನೀವು ನೀಟಾಗಿ ಸ್ವಚ್ಛ ಆಗುತ್ತೆ. ನೋಡಿ, ಈ ರೀತಿ ಎಲ್ಲ ಕಡೆಯೂ ಸ್ಕ್ರಬ್ ಮಾಡಬೇಕು. ಎಲ್ಲೆಲ್ಲಿ ಫ್ರಿಜ್ನ ಒಂದು ಕಲೆಗಳು ಜಾಸ್ತಿ ಇರುತ್ತಲ್ವ, ಸೊ ಅದನ್ನ ಅಲ್ಲಿ ಚೆನ್ನಾಗಿ ರಬ್ ಮಾಡಿ ಉಜ್ಜಿ, ಆವಾಗ ನೀಟಾಗಿ ಸ್ವಚ್ಛವಾಗುತ್ತೆ. ಆ್ಯಂಡ್ ಯಾವುದೇ ರೀತಿ ಸ್ಮೆಲ್ ಕೂಡ ಬರಲ್ಲ. ಅದಕ್ಕೋಸ್ಕರ ಈ ರೀತಿ ಸ್ಕ್ರಬ್ ಮಾಡಬೇಕು. ನೀವು ಬ್ರಷ್ ಆಗಲಿ ಇದನ್ನಾಗಲಿ ಯೂಸ್ ಮಾಡೋ ಹಾಗಿಲ್ಲ. ಆ್ಯಂಡ್ ಹಾಗೆ ತುಂಬ ನೀರನ್ನು ಹಾಕಿ ವಾಶ್ ಮಾಡಬೇಡಿ, ಫ್ರಿಜ್ಜು ಹಾಳಾಗೋಗುತ್ತೆ.
ಇವಾಗ ನಾನಿಲ್ಲಿ ಒಳಗಡೆ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗ ಡೋರ್ ಸೈಡು ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಡೋರ್ ಸೈಡು ಕೂಡ ರ್ಯಾಕ್ಸ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಅದನ್ನು ಅಮ್ಮ ಇವಾಗ ವಾಶ್ ಮಾಡೋಕ್ಕೆ ತೊಗೊಂಡೋಗಿದ್ದಾರೆ. ಆ್ಯಂಡ್ ಇವಾಗ ಸೊ ಅಮ್ಮ ಅದನ್ನು ವಾಶ್ ಮಾಡ್ಕೊಂಬರ್ತಾರೆ. ವಾಶ್ ಮಾಡಿ ನಾನು ಒಣ ಬಟ್ಟೆಯಿಂದ ಒರೆಸ್ಕೊಂಡು ಡ್ರೈ ಮಾಡ್ಕೊಂಡು ತೊಗೊಂಡ್ಬರಕ್ಕೆ ಹೇಳಿದ್ದೀನಿ. ಸೊ ಇವಾಗ ನಾನೆಲ್ಲ ಇಲ್ಲಿ ನೀಟಾಗಿ ಬ್ರಷ್ ನೋಡಿ ನೀಟಾಗಿ ಸ್ಕ್ರಬ್ ಮಾಡಿದ್ದೀನಿ. ಎಷ್ಟು ನೀಟಾಗಿ ಕಾಣಿಸ್ತಿದೆ. ಸೊ ಇವಾಗ ಏನು ಒಂದು ಒದ್ದೆ ಬಟ್ಟೆ ತೊಗೊಂಡು ನೀಟಾಗಿ ಎಲ್ಲದನ್ನು ಮತ್ತೆ ಒರೆಸ್ಕೋಬೇಕು. ನೋಡಿ ನಾನಿವಾಗ ಇಲ್ಲಿ ವೈಟ್ ಬಟ್ಟೆ ತೊಗೊಂಡಿದ್ದೀನಿ, ಹಸಿ ಬಟ್ಟೆ. ಸೊ ಅದನ್ನು ತೊಗೊಂಡು ಇವಾಗ ನಿಧಾನಕ್ಕೆ ಮತ್ತೆ ವಾಶ್ ಮಾಡ್ತಾಯಿದ್ದೀನಿ. ನೀವು ಎಲ್ಲೆಲ್ಲಿ ಉಜ್ಜಿದ್ರಲ್ವ, ಸ್ಕ್ರಬ್ ಮಾಡಿದ್ರಲ್ವ, ಸೊ ಅಲ್ಲೆಲ್ಲನೂ ನೀಟಾಗಿ ವಾಶ್ ಮಾಡಬೇಕು. ಫ್ರಿಜ್ ಪೂರ್ತಿ ವಾಶ್ ಮಾಡಿ. ಫ್ರಿಜ್ ಡೋರಿನ ಭಾಗನ ಒರೆಸ್ಕೊತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಎಲ್ಲ ಒರೆಸ್ಕೊಂಡ್ಮೇಲೆ ಕೆಳಗಡೆನೂ ಕೂಡ ನೀಟಾಗಿ ಒರೆಸ್ಕೋಬೇಕು. ನೋಡಿ ಈ ರೀತಿ ಸ್ವಚ್ಛಾಗಿ ಒಂದು ಒದ್ದೆ ಬಟ್ಟೆಯಿಂದ ಮೊದಲು ಒರೆಸ್ಕೋಬೇಕು. ನೋಡಿ ನಾನು ಈ ರೀತಿ ಸ್ವಚ್ಛಾಗಿ ಒರೆಸ್ಕೊಂಡ್ಮೇಲೆ ನಿಮಗೆ ತೋರಿಸ್ತಿದ್ದೀನಿ. ಡೋರಲ್ಲಿ ಕೆಳಗಡೆ ಇರುತ್ತಲ್ವ, ಇಲ್ಲಿ ನೋಡಿ, ಇಲ್ಲಿ ರಬ್ಬರ್ದೊಂದು ಶೀಟ್ ಹಾಕಿರ್ತಾರೆ. ಸೊ ಅದರಲ್ಲಿ ತುಂಬ ಗಲೀಜಿರುತ್ತೆ ನೋಡಿ. ಈ ರೀತಿ ಮೊದಲು ಲೆಮನ್ ತೊಗೊಂಡು ನೀಟಾಗಿ ಉಜ್ಜಿ ಮತ್ತೆ ಒದ್ದೆ ಬಟ್ಟೆಯಿಂದ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ ಇದೆಲ್ಲ ನೀಟಾಗಿ ಹೋಗಿಬಿಡುತ್ತೆ ಉಜ್ಜಿದ ತಕ್ಷಣ. ನಿಮಗೆ ಕಾಣಿಸ್ತಿದೆ ನೋಡಿ ಎಷ್ಟೊಂದು ಗಲೀಜಿದೆ. ಸೊ ಈ ರೀತಿ ನೀಟಾಗಿ ಉಜ್ಜಬೇಕು. ಎಲ್ಲನೂ ನೀಟಾಗಿ ಉಜ್ಜಿದ ಮೇಲೆ ಸ್ವಚ್ಛವಾಗುತ್ತೆ. ಸೊ ಮತ್ತೆ ಒದ್ದೆ ಬಟ್ಟೆ ತೊಗೊಂಡು ನೀಟಾಗಿ ಕ್ಲೀನ್ ಮಾಡಿ. ನೋಡಿ ಹೇಗೆ ಕಾಣಿಸ್ತಿದೆ ಇವಾಗ. ಮೊದಲು ಎಷ್ಟೊಂದು ಗಲೀಜಾಗಿತ್ತು, ಇವಾಗ ಎಷ್ಟೊಂದು ನೀಟಾಗಿ ಕಾಣಿಸ್ತಿದೆ ನೋಡಿ. ನಾನಿಲ್ಲಿ ಬಡ್ಸ್ನ ತೊಗೊಂಡಿದ್ದೀನಿ. ಬಡ್ಸ್ನ ತೊಗೊಂಡ್ಬಿಟ್ಟು ಏನು ನಮ್ಮ ಕೈ ಬೆರಳು ಹೋಗದೇ ಇರೋ ಜಾಗಗಳಲ್ಲಿ ಈ ರೀತಿ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಫ್ರಿಜ್ನ ಒಂದು ಡೋರ್ ಏನಿತ್ತಲ್ವ, ಸೊ ಅದ್ರ ಮೇಲ್ಗಡೆ ಈ ರೀತಿ ಏನು ರಬ್ಬರ್ ಶೀಟ್ ಇರುತ್ತಲ್ವ, ಸೊ ಅದರೊಳಗಡೆ ಈ ರೀತಿ ಹಾಕಿ ನೀಟಾಗಿ ತೆಗಿಬೇಕು. ಅಲ್ಲಿನೇ ಸಿಕ್ಕಾಪಟ್ಟೆ ಮತ್ತು ಗಲೀಜು ಧೂಳು ಸ್ಟಾಕ್ ಆಗಿರುತ್ತೆ ನೋಡಿ. ಈ ರೀತಿ ಇಲ್ಲಿ ಎರಡಲ್ಲ ಬಡ್ಸು, ಸುಮಾರು ಒಂದು 4-5 ಬಡ್ಸ್ ಖರ್ಚಾಗುತ್ತೆ. ಸೊ ಈ ರೀತಿ ನೀವು ಬಡ್ಸ್ನ ಹಾಕಿ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಕೆಳಗಡೆನೂ ಅಷ್ಟೇ, ಮೇಲ್ಗಡೆನೂ ಅಷ್ಟೇ. ನೋಡಿ ಎಷ್ಟೊಂದು ಧೂಳಿದೆ. ಸೊ ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಮತ್ತೆ ಒಣ ಬಟ್ಟೆ ತೊಗೊಂಡು ನೀಟಾಗಿ ವಾಶ್ ಮಾಡ್ಕೋಬೇಕು. ನಾನಿಲ್ಲಿ ಬಡ್ಸಿಂದೆಲ್ಲ ಕ್ಲೀನ್ ಮಾಡಿದ ಮೇಲೆ ಒಂದು ಒಣ ಬಟ್ಟೆ ತೊಗೊಂಡಿದ್ದೀನಿ. ಇವಾಗ ಪೂರ್ತಿ ಡ್ರೈ ಆಗಿರುವಂಥ ಒಣ ಬಟ್ಟೆನ ತೊಗೊಂಡು ಈ ರೀತಿ ನೀಟಾಗಿ ಮತ್ತು ಫ್ರಿಜ್ನ 3 ಟೈಮ್ಸ್ ವಾಶ್ ಮಾಡ್ತಾಯಿದ್ದೀನಿ ನೋಡಿ. ಇದು ಲಾಸ್ಟ್ ಫೈನಲ್. ನೀಟಾಗಿ ಒಣ ಬಟ್ಟೆ ತೊಗೊಂಡು ಸ್ವಲ್ಪ ನೀರಿಲ್ಲದೆ ಇರೋ ರೀತಿ ವಾಶ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಒಣ ಬಟ್ಟೆಯಲ್ಲೂ ಕೂಡ ನೀಟಾಗಿ ಒರೆಸ್ಕೊಂಡಿದ್ದೀನಿ ನೋಡಿ. ಫ್ರಿಜ್ ಇವಾಗ ಎಷ್ಟು ಸ್ವಚ್ಛವಾಗಿ ಕಾಣಿಸ್ತಾ ಇದೆ. ಸೊ ಇವಾಗ ಇದರೊಳಗಡೆ ನಾವು ಮತ್ತೆ ಐಟಮ್ಸ್ನ ಜೋಡಿಸ್ಬೇಕು. ಆ್ಯಂಡ್ ಹಾಗೆ ಮೊದಲು ರ್ಯಾಕೆಲ್ಲ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನೆಲ್ಲ ಇವಾಗ ಜೋಡಿಸ್ತಿದ್ದೀನಿ. ನಾನು ಇವಾಗ ವಾಶ್ ಮಾಡಿರೋಂಥ ಎಲ್ಲ ರ್ಯಾಕ್ಸ್ನ ಜೋಡಿಸಿದ್ದೀನಿ. ಹಾಗೆ ಇವಾಗ ಇದ್ರ ಮೇಲ್ಗಡೆ ಹಾಕಿರೋಂಥ ಕವರ್ನು ಕೂಡ ವಾಶ್ ಮಾಡ್ಕೊಂಡ್ಬಂದಿದ್ದೀನಿ. ವಾಶ್ ಮಾಡಿ ಮತ್ತು ಡ್ರೈ ಮಾಡ್ಕೊಂಡು ಬಂದಿದ್ದೀನಿ. ಒಣ ಬಟ್ಟೆಯನ್ನು ನೀಟಾಗಿ ಒರೆಸಿದ್ದೀನಿ. ಸೊ ಅದನ್ನು ಕೂಡ ಇವಾಗ ಹಾಕಿದ್ದೀನಿ ನೋಡಿ. ಐಟಮ್ಸ್ ಕೂಡ ಇವಾಗ ಜೋಡಿಸ್ಕೊತೀನಿ ನೋಡಿ. ನೀಟಾಗಿ ಎಲ್ಲದನ್ನು ಮತ್ತೆ ಮೊದಲಿನ ಥರ ನಾನು ಐಟಮ್ಸ್ನ ಜೋಡಿಸ್ಕೊಂಡಿದ್ದೀನಿ.
ಇವತ್ತಿನ ಒಂದು ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಸೊ ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಸೊ ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಥ್ಯಾಂಕ್ ಯು, ಬಾಯ್.